ಉಳುವ ಯೋಗಿಯ ನೋಡಲಿ ಉಳುವ ಯೋಗಿಯ ನೋಡಲಿ ಆ ನೇಗಿಲಿಗೆ ಶೃಂಗಾರ ಮಾಡಿ ರೈತನಿಗೆ ಬಂಗಾರವಾಗಬೇಕಾದರೆ ಪ್ರಕೃತಿ ಮಾತೆ ಗಂಗಮ್ಮ ನೀನು ಆ ಜಾತಿ ಈ ಜಾತಿ ಎನ್ನದೆ ಬಡವ ಬಲ್ಲಿದ ಮೇಲು ಕೀಳು ಎನ್ನದೆ ಈ ಮನುಷ್ಯ ಜಾತಿಯ ಕೆಟ್ಟ ಕಲ್ಮಶವನ್ನು ನಾಶ ಮಾಡುವ ಪಾವನ ಮಾತೆ ನೀನು. ಪವಿತ್ರ ಮಾತೆ ಆದ ನಿನ್ನನ್ನು ರಾಜ್ಯದಿಂದ ರಾಜ್ಯಕ್ಕೆ, ಜಿಲ್ಲೆಯಿಂದ ಜಿಲ್ಲೆಗೆ, ಪ್ರದೇಶದಿಂದ ಪ್ರದೇಶಕ್ಕೆ ನಿನ್ನನ್ನು ತುಂಡರಿಸಿ ನೀನು ಹರಿವ ದಿಕ್ಕನ್ನೇ ಬದಲು ಮಾಡುತ್ತಿದ್ದಾರೆ ಈ ಸ್ವಾರ್ಥಿ ಮುಖಂಡರು. ನಿನ್ನ ಹೆಸರಿನ ಮೇಲೆ ರಾಜಕೀಯ ಪುಡಾರಿಗಳು ತಮ್ಮ ತಮ್ಮ ಪಕ್ಷದ ಹೆಸರು ಬೆಳೆಸಿಕೊಳ್ಳುತ್ತಿದ್ದಾರೆ. ಹೇ ಮೇಘದೂತ ವಸುಂಧರೆ, ಗಂಗಾ ಮಾತೆ, ನೀನು ನನ್ನಂತ ರೈತರ ಪಾಲಿಗೆ ಉಸಿರಾಗಿ ಈ ಕರುನಾಡಿನ ಜೀವಿಗಳಿಗೆ ಜೀವನಾಡಿಯಾಗಮ್ಮ, ಜೀವನಾಡಿಯಾಗು. ಹುಶ್ಯ ನಮ್ಮವ್ವ ಮನೆಯಿಂದ ಇಲ್ಲಿಗೆ ಬರೋ ತನಕ ನನ್ನ ಜೀವ ಹೋಗಿ ಜೀವ ಬಂದಂಗ ನಂಗೆ ಸಾಕಾಗಿ ಹೋತ್ ನೋಡ್ರಿ. ಸೌಭಾಗ್ಯ, ನೀನು ಇಲ್ಲಿಗೆ ಬರುವ ಅವಶ್ಯಕತೆ ಆದರೂ ಏನಿತ್ತು? ಮೊದಲೇ ನೀನು ತುಂಬಿದ ಗರ್ಭಿಣಿ, ಇದು ಸಾಲದಂತೆ ಕೈಯಲ್ಲಿ ಬೇರೆ ಕುರಿಮರಿ ಸಹ ತಂದಿದೀಯಾ. ಪಾಪರಿ ಅದು. ಮನೆಯಲ್ಲಿ ನಾನು ಇಲ್ಲ ಅಂದ್ರೆ ಸಾಕು, ಒಂದು ಸವಾನೆ ಮೇ ಅಂತ ಹೋಗಿರ್ತದೆ. ಅದಕ್ಕೋಸ್ಕರ ನನ್ನ ಜೊತೆಲೆ ತೆಗೆದುಕೊಂಡು ಬಂದೇರಿ. ಯಾಕಂದ್ರೆ ಈ ನನ್ನ ಪತಿದೇವರು ಭೂಮಿ ತಾಯಿಯ ಮೆಡಲಿಗೆ ಬೀಜ ಗೊಬ್ಬರವನ್ನು ಹಾಕಿ ತುಂಬಾನೇ ಸುಸ್ತಾಗಿರ್ತಾರೆ ಅಂತ ಬುತ್ತಿ ತಂದೆ. ಯಾಕ್ರಿ ನಾನು ಬಂದಿದ್ದು ತಪ್ಪಾಯ್ತಾ? ತಪ್ಪೇನಿಲ್ಲ ಸೌಭಾಗ್ಯ, ತುಂಬಿದ ಗರ್ಭಿಣಿ ಇಷ್ಟೊಂದು ದೂರು ನಡೆದುಕೊಂಡು ಬರುವುದು ಸರಿಯಲ್ಲ ಅಂದೆ ಅಷ್ಟೇ. ರೀ, ಗರ್ಭಿಣಿ ಹೆಂಗಸು ಹೆಚ್ಚು ಹೆಚ್ಚು ನಡೆದ್ರೆ ಹೆರಿಗೆ ಸಲೀಸಾಗುತ್ತೆ ಅಂತ ಹಿರಿಯರು ಹೇಳಿದ್ದಾರೆ. ಆದ್ರೆ ನಿಮ್ಮಂತ ಗಂಡಸರಿಗೆ ಎಲ್ಲಿ ಗೊತ್ತಾಗ್ಬೇಕು? ನಡೆಯಿರಿ, ಊಟ ಮಾಡುವಿರಿ ಅಂತೆ. ಸೌಭಾಗ್ಯ, ಈ ಪ್ರಕೃತಿ ಭೂತಾಯಿ ಮಡಿಲಲ್ಲಿ ಆ ಗಿಡಗಂಟೆಗಳ ಗಂಟಲಿನ ನಾದದಿಂದ ಹೊರಹೊಮ್ಮುವ ಪಕ್ಷಿಗಳ ಚಿಲಿಪಿಲಿ ನಾದದಲ್ಲಿ ನಿನ್ನ ಕಂಠದಿಂದ ಹೊರಸೂಸಲಿ ಹಾಡಿನ ಪಲ್ಲವಿ ಒಂದು. ರಸಿಕತೆಗೇನು ಕಡಿಮೆ ಇಲ್ಲ, ಆದ್ರೆ ಈ ಅವಸ್ಥೆಯಲ್ಲಿ ಹಾಡಿ ಕುಣಿಬೇಕಾ? ಆಯ್ತು ಬಿಡ್ರಿ, ಪತಿ ಆಜ್ಞೆ ಮೀರೋದಂಟೆ. ಆಯ್ತು ಯಜಮಾನ್ರೆ. ನಮ್ಮ ಕುರಿ ಮರ್ರಿ ಹೆಸರು ಸಿದ್ಧ ಸಿದ್ಧ ಸಿದ್ಧ.
ಸೌಭಾಗ್ಯ, ನೀನು ಊಟಕ್ಕೆ ರೆಡಿ ಮಾಡು. ನಾನು ಬಾವಿಗೆ ಹೋಗಿ ನೀರು ತೆಗೆದುಕೊಂಡು ಬರುತ್ತೀನಿ. ಬೇಗ ಬಂದ್ಬಿಡ್ರಿ. ಬರುವಾಗ ಮೂಲಂಗಿ ಮೆಂತೆ ಸಬ್ಬಸ್ಗೆಲ್ಲ ಹರ್ಕೊಂಡ್ ಬನ್ರಿ. ಆಯ್ತು ಸೌಭಾಗ್ಯ, ಹೋಗಿ ಬರ್ತೀನಿ. ಸರಿ ರೀ, ಆದಷ್ಟು ಬೇಗ ಬಂದ್ಬಿಡಿ. ಅಮ್ಮ ತಾಯಿ ದುರ್ಗಾ ಪರಮೇಶ್ವರಿ, ನನ್ನ ಪತಿದೇವರು ದೇವರಂತವರು. ಮಗನಾಗಿ ಮೈದುನನ್ನು ಸಿಕ್ಕಿದ್ದಾನೆ. ಅದರಂತೆ ನನ್ನ ತವರ ಮನೆ ನೆನಪು ಸಹ ನನ್ನಲ್ಲಿಲ್ಲ. ಈ ನನ್ನ ಗಂಡನ ಮನೆ ಯಾವಾಗಲೂ ಇದೇ ರೀತಿ ನಗು ನಗುತ್ತಾ ಇರಬೇಕೆನ್ನುವುದೇ ನನ್ನ ಆಸೆ. ಅದರಂತೆ ನನ್ನ ಗಂಡ ಈ ಭೂಮಿ ತಾಯಿಯನ್ನೇ ತನ್ನ ದೇವರೆಂದು ನಂಬಿಕೊಂಡಿದ್ದಾನೆ. ಅದಕ್ಕೋಸ್ಕರ ಈ ಭೂಮಿ ತಾಯಿಯ ಮಡಲಲ್ಲಿ ಧವನ ದಾಸ್ಯಗಳನ್ನು ಕೊಟ್ಟು ನಮ್ಮನ್ನು ಕಾಪಾಡು ತಾಯಿ. ಈ ರೈತನ ಬಾಳನ್ನು ನೀ ಉದ್ಧಾರ ಮಾಡು ತಾಯಿ, ನೀನು ಉದ್ಧಾರ ಮಾಡು.